हाय फ्रेंड्स नानु मालतेश वीडियो एसएसएलसी गणित के संबंध पट्टा अंक गणित गुणोत्तर श्रेणी टॉपिक नाकु अंक अन्वयिक प्रश्ने अति गुणोत्तर श्रेणिया मोदल मूरु पदगळ मत्त नोडि मत्तु अदर मुंदिन मूरु पदगळ मत्तवु 56 आगिदे ಹಾಗಾದರೆ ಆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ನಾಲ್ಕು ಅಂಕಕ್ಕೆ ಕೇಳಲಾಗಿದೆ. ಸೋ ಈ ಒಂದು ಸಮಸ್ಯೆಯನ್ನು ಮಾಡಬೇಕಾದ್ರೆ ನಮಗೆ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪದ ಒಂದು ಗೊತ್ತಿರಬೇಕು. ಸಾಮಾನ್ಯ ರೂಪ ಗೊತ್ತಿರಬೇಕು. ಸೋ ಆ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು ಅಂತಂದ್ರೆ a r r ಸ್ಕ್ವೇರ್ r ಕ್ಯೂಬ್ r ಟು ದಿ ಪವರ್ ಆಫ್ 4 r ಟು ದಿ ಪವರ್ ಆಫ್ 5 एक्सेट्रा जनरल फॉर्म अथवा सामान्य रूप गए. सो इली समस्या बंत गुणोत्तर श्रेणिया मोदल मूरु पद मत ऐड अंत अंदर तक ना मोदल मूरु पद सो आदि a प्लस r प्लस r स्क्वायर इज इक्वल टू ऐड मोदल मूरु पद मत ऐड. सो इल्ली नावेन कामन तेयोण. सो एलोद्रे अब ए कामन तेरे इंदिते उकड़े प्लस आर उकड़े प्लस आर स्क्वेर उकड़े इज ईक्वल टू ऐ. सो इले नावे ओले गुणाकार क्रॉस मल्टिप्लिकेशन एड्र के कलोण. सो वन प्लस आर स्क्वेर इज ईक्वल टू बै ए आगते. सो इदन्न नावु समीकरण ಒಂದು ಅಂತ ಕರೆಯೋಣ. ಇಲ್ಲಿಗೆ ಮೊದಲನೇ ಪಾರ್ಟ್ ಆಗೋಯ್ತು. ಗುಣೋತ್ತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಇಲ್ಲಿ ಮುಗಿತು. ನಂತರ ಇಲ್ಲಿಂದ ಮುಂದಕ್ಕೆ ಹೋದ್ರೆ ಅದರ ಮುಂದಿನ ಮೂರು ಪದಗಳ ಮೊತ್ತ ಎಷ್ಟು 56 ಅಂತ ಇದೆ. ಅದರ ಮುಂದಿನ ಮೂರು ಪದಗಳನ್ನು ಇಲ್ಲಿ ತಗೋಬೇಕು. ಸೋ ಅದನ್ನ ತಗೋಣ. ಆದ್ದರಿಂದ a³ + a⁴⁴ + a⁴⁵ इज ईक्वल टू एस्ट मत अल्लींतु 56 इले को. सो इले ना मूरलू कूड़ा कामन तक a³ a⁴ a³ a³ मूरलू है. सो a³ ना सामान्य तक प्लस आर मात्र उकड़े या a³ हे आर प्लस a³ हे आर स्क्वेर उकड़े इज ईक्वल टू 56. ಈ ಆರ್ಕ್ಯೂಬ್ ಅನ್ನು ಓರೆ ಗುಣಾಕಾರ ಮಾಡಿ 56 ಕೆಳಗಡೆ ಕಳಿಸ್ಕೊಳ್ಳೋಣ. 1 + r + r ಸ್ಕ್ವೇರ್ ಇಸ್ ಈಕ್ವಲ್ ಟು 56 / ಈ ಆರ್ಕ್ಯೂಬ್ ಓರೆ ಗುಣಾಕಾರ ಮಾಡಿದ್ರೆ 56 ಕೆಳಗಡೆ ಬರುತ್ತೆ. ಸೋ ಇದು ಸಮೀಕರಣ 2. ಸಮೀಕರಣ 1 ಮತ್ತು 2 ಅನ್ನು ನೋಡಿದ್ರೆ ಸಮೀಕರಣದ ಎಡಭಾಗದಲ್ಲಿ ಎರಡು ಸಮೀಕರಣದಲ್ಲಿ ಎಡಭಾಗದಲ್ಲಿ LHS ಅಲ್ಲಿ 1 + r + r ಸ್ಕ್ವೇರ್ ಇಲ್ಲೂ ಕೂಡ 1 + r + आर स्क्वायर. सो LHS इज इक्वल टू LHS देयरफॉर RHS इज इक्वल टू RHS अदी बरियाण. समीकरण एरू होलिसक्वेट आवेन यड़भाग यड़भाग सम बलभाग बलभाग सम. सो आवेन देयरफॉर 7 बै ए इज इक्वल टू 56 बै आर क्यूब. समचिन ना छेदल क्याल आ. सो हेमण ओरे गुणाकार आर क्यूब इलते 56 के बे. सो आर क्यूब इज ईक्वल टू 56 बै. सो ओली सो आर क्यूब इज ईक्वल टू 8 आर क्यूब इज ईक्वल टू 2 क्यूब आर इज ईक्वल टू 2. सो नमगे सामान्य अनुपात आर बंतु. सामान्य अनुपातवन्नु समीकरण 1 रल्ली अथवा समीकरण 2 ರಲ್ಲಿ ಆದೇಶ ಮಾಡಿದಾಗ ಎ ವ್ಯಾಲ್ಯೂ ಬರುತ್ತೆ ನಮಗೆ. ಈಗ ಅದನ್ನ ನಾವು ಮಾಡೋಣ. ಈಗ ಸೊ r = 2 ಅನ್ನು ಸಮೀಕರಣ 1 ರಲ್ಲಿ ಹಾಕಿಬಿಡೋಣ. ಸಮೀಕರಣ 1 ರಲ್ಲಿ ಆದೇಶಿಸಲಾಗಿದೆ. ಆದೇಶಿಸಿದಾಗ ಏನಾಗುತ್ತೆ ನೋಡೋಣ. ಇಲ್ಲಿ ನೋಡಿ 1 + आर प्लस आर स्क्वायर इज ईक्वल टू 7 बै ए
ಇಲ್ಲಿ ಆರುಗಳೆಯನ್ನು ಇದಕ್ಕೆ ಆದೇಶ ಮಾಡಿದ್ರೆ ಒಂದು ಪ್ಲಸ್ ಎರಡು ಪ್ಲಸ್ ಎರಡು ಸ್ಕ್ವಯರ್ ಇಸ್ ಈಕ್ವಲ್ ಟು ಏಳು ಬೈ ಎ. ಸೊ ಎರಡೆಲ್ಲ ನಾಲ್ಕು, ನಾಲ್ಕು ಪ್ಲಸ್ ಎರಡು ಆರು, ಆರು ಪ್ಲಸ್ ಒಂದು ಏಳು ಇಸ್ ಈಕ್ವಲ್ ಟು ಏಳು ಬೈ ಎ. ಎನ್ನು ಈ ಕಡೆ ಕಳಿಸಿದ್ರೆ ಎ ಇಸ್ ಈಕ್ವಲ್ ಟು ಏಳು ಬೈ ಏಳು, ಅಲ್ಲಿಗೆ ಏಳು ಅಲ್ಲಿ ಏಳು, ಎ ಇಸ್ ಈಕ್ವಲ್ ಟು ಒಂದು ಬಂತು. ಸೊ ಆ ವ್ಯಾಲ್ಯೂ ಬಂತು, ಎ ವ್ಯಾಲ್ಯೂ ಬಂತು. ಇಲ್ಲಿ ಕೇಳಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಹಾಗಾದರೆ ಆ ಗುಣೋತ್ತರ ಶ್ರೇಣಿಯನ್ನು ಕಂಡುಹಿಡಿಯಿರಿ, ಇದನ್ನೇ ಕಂಡುಹಿಡಿಬೇಕು ನಾವು. ಸೊ ದೇರ್ಫೋರ್ ಗುಣೋತ್ತರ ಶ್ರೇಣಿ ಯಾವುದು? ಎ ಆರ್ ಆರ್ ಸ್ಕ್ವೇರ್ ಆರ್ ಕ್ಯೂಬ್ ಆರ್ ಟು ದಿ ಪವರ್ ಆಫ್ ಫೋರ್ ಆರ್ ಟು ದಿ ಪವರ್ ಆಫ್ ಫೈವ್ ಆರ್ ಟು ದಿ ಪವರ್ ಆಫ್ ಸಿಕ್ಸ್ ಎಕ್ಸೆಟ್ರಾ ಮುಂದುವರಿಯುತ್ತೆ. ಸೊ ಎ ಮತ್ತು ಆರ್ ವ್ಯಾಲ್ಯೂದ್ರೊಳಗಡೆ ಹಾಕಿದ್ರೆ ಗುಣೋತ್ತರ ಶ್ರೇಣಿ ಬರುತ್ತೆ. ಸೊ ಎ ಬೆಲೆ ಒಂದು, ಎ ಬೆಲೆ ಒಂದು ಇಂಟು ಎರಡು, ಒಂದು ಇಂಟು ಎರಡು ಸ್ಕ್ವೇರ್, ಒಂದು ಇಂಟು ಎರಡು ಕ್ಯೂಬ್, ಒಂದು ಇಂಟು ಟೂ ಟು ದಿ ಪವರ್ ಆಫ್ ಫೋರ್, ಒಂದು ಇಂಟು ಟೂ ಟು ದಿ ಪವರ್ ಆಫ್ ಫೈವ್, ಒಂದು ಇಂಟು ಟೂ ಟು ದಿ ಪವರ್ ಆಫ್ ಸಿಕ್ಸ್ ಎಕ್ಸೆಟ್ರಾ. ನೋಡಿ, ಒಂದು ಎರಡೊಂದು ಎರಡು, ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ನಾಲ್ಕೊಂದು ನಾಲ್ಕು, ಎರಡು ಕ್ಯೂಬ್ ಅಂದರೆ ಎಂಟು, ಎಂಟೊಂದು ಎಂಟು, ಎರಡು ಟು ದಿ ಪವರ್ ಆಫ್ ಫೋರ್ ಅಂದರೆ ಎರಡು ನಾಲ್ಕು ಎಂಟು ಹದಿನಾರು, ಹದಿನಾರು ಅಲ್ಲಿ ಹದಿನಾರು, ಮೂವತ್ತೆರಡು, ಅರವತ್ತ್ನಾಲ್ಕು ಎಕ್ಸೆಟ್ರಾ. ಸೊ ಈಗ ಇದು ನಮಗೆ ಬೇಕಾಗಿರ್ತಕ್ಕಂತಹ ಒಂದು ಗುಣೋತ್ತರ ಶ್ರೇಣಿ. ಈಗ ನಾವು ಕಂಡುಹಿಡಿಯತಕ್ಕಂಥ ಗುಣೋತ್ತರ ಶ್ರೇಣಿ ಸರಿಯೋ ತಪ್ಪು ಅಂತ ಚೆಕ್ ಮಾಡಲಿಕ್ಕೋಸ್ಕರವಾಗಿ ನಾವು ನೋಡೋಣ. ಇಲ್ಲಿ ಮೊದಲ ಮೂರು ಪದಗಳ ಮೊತ್ತ ಏಳು ಅಂದರೆ ಇದು ಎ ಆರ್ ಎ ಆರ್ ಸ್ಕ್ವಯರ್ ಇವುಗಳ ಮೊತ್ತ ಏಳು ಬರಬೇಕು ಅಂದರೆ ನೋಡಿ ಇಲ್ಲೇ ಇಲ್ಲಿ ಎ ಆರ್ ಎ ಆರ್ ಸ್ಕ್ವಯರ್, ಸೊ ಇವುಗಳ ಮೊತ್ತ ಏಳು ಬಂದೇ ಬರುತ್ತೆ. ಸೊ ನಾಲ್ಕು ಪ್ಲಸ್ ಎರಡು ಪ್ಲಸ್ ಒಂದು, ನಾಲ್ಕೆರಡು ಆರು ಪ್ಲಸ್ ಒಂದು ಏಳು, ಹಾಗಾದ್ರೆ ನಾವು ಕಂಡುಹಿಡಿಯತಕ್ಕಂಥದ್ದು ಸರಿ ಇದೆ ಅಂತ. ಮತ್ತೆ ಅದರ ಮುಂದಿನ ಪದಗಳ ಮೂರು ಪದಗಳ ಮೊತ್ತ ಐವತ್ತಾರು ಅಂದರೆ ಅದರ ಮುಂದಿನ ಪದಗಳನ್ನು ಮೂರು ಪದಗಳನ್ನು ಕೂಡಿದ್ರೆ ನೋಡಿ ಇವು ಮೂರು ಪದಗಳು. ಸೊ ಎ ಆರ್ ಕ್ಯೂಬ್ ಎರಡು ಟು ದಿ ಪವರ್ ಆಫ್ ಫೋರ್ ಎರಡು ಟು ದಿ ಪವರ್ ಆಫ್ ಫೈವ್ ಅಂದರೆ ಮೂವತ್ತೆರಡು ಪ್ಲಸ್ ಹದಿನಾರು ಪ್ಲಸ್ ಎಂಟು, ಮೂವತ್ತೆರಡು ಹದಿನಾರು ನಲವತ್ತೆಂಟು, ನಲವತ್ತೆಂಟು ಎಂಟು ಐವತ್ತಾರು. ಸೊ ಇಲ್ಲಿ ಐವತ್ತಾರು ಬಂದಿದೆ. ಸೊ ಹಾಗಾಗಿ ನೋಡಿ, ಇದು ನಾಲ್ಕು ಅಂಕಕ್ಕೆ ಈ ಥರದ ಸಮಸ್ಯೆಗಳನ್ನು ಕೇಳ್ತಾರೆ. ಆಗ ನಾವು ಸುಲಭವಾಗಿ ಸಾಮಾನ್ಯ ರೂಪ ಗೊತ್ತಾದರೆ ಸಾಕು, ಜನರಲ್ ಫಾರ್ಮ್ ಆಫ್ ಆ್ಯಂಡ್ ಕ್ವಾಡ್ರಾಟಿಕ್, ಜನರಲ್ ಫಾರ್ಮ್ ಆಫ್ ಆ್ಯಂಡ್ ಜಾಮೆಟ್ರಿಕ್ ಪ್ರೋಗ್ರೆಷನ್ ಅದು ಗೊತ್ತಾದರೆ, ಸಾಮಾನ್ಯ ರೂಪ ಗೊತ್ತಾದರೆ ನಾವು ಅವುಗಳನ್ನು ಎರಡು ಸಮೀಕರಣ ರೂಪದಲ್ಲಿ ಮಾಡಿಕೊಂಡು ಒಂದರಲ್ಲಿ ಒಂದನ್ನು ಆದೇಶ ಮಾಡಿ ಸಮೀಕರಣ ಒಂದು ಎರಡು ಅಂತಕ್ಕಂಥ ಎರಡು ಸಮೀಕರಣ ಬಂತು, ಅವುಗಳ ಸಹಾಯದಿಂದ ಆರ್ ಬೆಲೆ ಮತ್ತು ಎ ಬೆಲೆಯನ್ನು ಕಂಡಿಟ್ಕೊಂಡು ಆ ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪದಲ್ಲಿ ನಾವು ಆ ಎ ಮತ್ತು ಆರ್ ಬೆಲೆಗಳನ್ನು ಆದೇಶ ಮಾಡಿದಾಗ ನಮಗೆ ಬೇಕಾಗಿರ್ತಕ್ಕಂತಹ ಗುಣೋತ್ತರ ಶ್ರೇಣಿ ಬಂತು. ಆ ಗುಣೋತ್ತರ ಶ್ರೇಣಿಗಳನ್ನು ನಾವು ಚೆಕ್ಔಟ್ ಮಾಡಿದಾಗ ಬಂದಿರತಕ್ಕಂಥ ಉತ್ತರವೂ ಕೂಡ ಏಳು ಮತ್ತು ಐವತ್ತಾರು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಸ್ಟೂಡೆಂಟ್ಸ್, ಈ ಥರದ ಒಂದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಅಥವಾ ಅನ್ವಯಿಕ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಈ ಥರದ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ನೀವು ಬಿಡಿಸಿದರೆ ಸ್ಕೋರ್ ಮಾಡಲಿಕ್ಕೆ, ಮ್ಯಾಥಮೆಟಿಕ್ಸಲ್ಲಿ ಸ್ಕೋರ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎನಿ ಸಜೆಷನ್ಸ್ ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಮತ್ತು ಶೇರ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಹೇಳ್ತಾ ಥ್ಯಾಂಕ್ ಯು ಫ್ರೆಂಡ್ಸ್.